ನಮ್ಮ ಶಕ್ತಿಗಳ ಭ್ರೂಲತೆಯ ಭವ್ಯ ಭವನದ ವಜ್ರ ಭಂಡಾರದಂತೆ ಬ್ರಹ್ಮಾಂಡಗಳನ್ನು ಸೃಷ್ಟಿಸಿದ ಈ ದುರಧೀರಂಗೆ ಸತ್ರದೊಳ್ ಪ್ರಭಂಜನ. ಜಂಜಾವಾಯಿತಕ್ಕೆ ಸಿಲುಕಿದ ಹಸುಳೆಗಳಂತೆ ಯಕ್ಷ ಗಂಧರ್ವ ಕೋಟಿಗಳು ದಕ್ಷ ಪಟ್ಟಣದಲ್ಲಿ ಗೃಧ್ರಾವರಾಯಿಸದಂತೆ ಹಾರಾಡುತ್ತಿರುವಾಗ ದೋತ್ತರ ವಿಜಯಿಯಾದ ಈ ದುರಧೀರಂಗೆ ಸತ್ರದೊಳ್ ಪ್ರಭಂಜನ. ಭಯಂಕರವಾದ ಕಾರ್ಮುಗಿಲ ಗರ್ಜನೆಯಂತೆ ಮೊರೆದೇಳುತ್ತಿರುವ ಪ್ರಚಂಡ ಜಲಧಂಕ ಈ ಸುರಸತ್ರ ಯಾಗದಲ್ಲಿ ಪ್ರಭಂಜನ. ಈ ದಕ್ಷೇಂದ್ರ ಧರಿಸಿಪ್ಪನ ಕರದೋಳ್ ಕಾಲ ಭೈರವಿಯಂ ಉರಿಜ್ವಾಲಯಂ ಬರ್ಬರ ದ್ವೀಪಗಳೇಳಂ ಸುತ್ತಿರ್ಪುದ ಪಾತಾಳ ಶೇಷನಾಗಂ ವಿಜಯಲಕ್ಷ್ಮಿಯಂ ಪ್ರಜ್ವಲಿಸಿಪ್ಪ ಈ ದುರಧೀರಂಗೆ ಸತ್ರದೊಳ್ ಪ್ರಭಂಜನ ಪ್ರಭಂಜನ ಪ್ರಭಂಜನ. ದಕ್ಷವೀರ ಅದೇಕೆ ಪಶ್ಚಾತ್ತಾಪದಿಂದ ಪರಿತಪಿಸುತ್ತಿರುವೆ? ಅಂದಿನ ಮಹಾಸಭೆಯಲ್ಲಿ ವಿದ್ಯಾಧರೆಯ ನಗೆಗೆಡಲು ನೆನಸಾಯಿತು. ದಕ್ಷ ದೇವ ಜಂಬೂಕದ ಕೂಗು ಗಗನಕ್ಕೆ ಕೇಳುವುದು ಅಂದ ಮೇಲೆ ಆ ದೇವತೆಗಳಿಂದ ನಿಮಗೆ ಮತ್ತೇನಾಗಬೇಕು? ಆಗಬೇಕಾದ ಕಾರ್ಯವನ್ನಾಗ ಮಾಡಿದನಿ ಭೃಗುದೇವ. ಹಿಂತಿರುಗಿ ನೋಡೆ ಹೆಜ್ಜೆ ಹೆಜ್ಜೆಗೂ ಅತ್ಯಪಮಾನವಾಯಿತು. ಶಾಂತನಾಗು ರಾಜೇಂದ್ರ, ಶಾಂತನಾಗು. ಅಪಮಾನವು ಒಂದು ಕಾಲದಲ್ಲಿ ಅಪಘಾತವಾದೀತು. ಅಪಘಾತ ಅಪಘಾತ ಅಪಘಾತ. ದಾವಾಗ್ನಿಯಂತೆ ದಗದಗಿಸುತ್ತಿರುವ ಜಠರಾಗ್ನಿಯನ್ನು ನಂದಿಸಲು ಸಾಧ್ಯವಿಲ್ಲ ಈ ಬ್ರಹ್ಮಾಂಡದಲ್ಲಿ. ದಕ್ಷನ ಪರಿಭವದ ರಕ್ತಧಾರೆಯಿಂದ ಪ್ರಜ್ವಲಿಸುತ್ತಿರುವ ಈ ಕರಖಡ್ಗವನ್ನು ಸಪ್ತೋಂಬುದಿಯಲ್ಲಿ ಎದ್ದಲೇ ಇಲ್ಲ ಇಲ್ಲ ಜಲನಿಧಿಯು ಶೋಣಿತವಾಗಿ ಪರಿಣಮಿಸುವುದು. ಆ ಚಿಂತೆಯು ಭೃಗುದೇವರಲ್ಲಿ ಮೀಸಲಾಗಿರುವುದು. ಭೃಗು ಅಂದಿನ ಪರಿಭವದಲ್ಲಿ ಹಿಂತಿರುಗಿ ನೋಡಿದರೆ ಚಕಿತನಾಗಿದ್ದನೇ ಗುರುದೇವ. ಆತ್ಮಹತ್ಯದ ಅಪಮಾನದಲ್ಲಿ ತೇಲುತ್ತಿದ್ದ ದಕ್ಷ ವೀರನ ವೀರರಸವು ನಿಸ್ಸಾರವಾಯಿತು. ನಿಸ್ಸಾರ ಎಂದಿಗೂ ಹೆಜ್ಜೆ ಬಂಧಿತನಾದ ಈ ಭೃಗುದೇವನು ಚಕಿತನಲ್ಲ, ಚಕಿತನಾಗುವುದಿಲ್ಲ. ಅಂದಿನ ದಿವಸ ಬೇಕೆ ಶಾಂತಿ ಸಮ್ಮೇಳನ ಗುರುದೇವ. ದಕ್ಷ ವೀರ, ಅದು ಶಾಂತಿ ಸಮ್ಮೇಳನವಲ್ಲ. ಶಿಲೆಯ ಮರೆಯಲ್ಲಿ ಹಡಗಿದ್ದ ಅಗ್ನ ಜ್ವಾಲೆಯಂತೆ ಮರೆಯಾಗಿದ್ದ ಕೋಪಾಗ್ನಿಯು ದಕ್ಷ ಯಜ್ಞದ ನಾಳೆಗೆ ನಿನಗೆ ಹೆತ್ತುವುದು. ದಕ್ಷಯಜ್ಞ ದಕ್ಷಯಜ್ಞ ಅದನ್ನು ಮಾಡುವರಾರು? ಭಯಂಕರವಾದ ಈ ಭೃಗುದೇವ. ಅದು ಸಾಧ್ಯವೇ? ಅಸಾಧ್ಯವಾದ ಈ ಭೃಗುದೇವನಿಗೆ ಇಲ್ಲ. ಒಂದೆರಡು ದಿನದಲ್ಲಿ ದಕ್ಷನ ಮಾರಣ ಮಹಾಯಜ್ಞವನ್ನು ಕೂಡುವೆನು. ಪರಶಿವನ ರಕ್ತ ಸಮ್ಮಿಲಿತವಾದ ಸಮಿತ್ತುಗಳೇ ಆ ಯಜ್ಞಕ್ಕೆ ಅವಿರ್ಭಾಗ. ಸಭಾಂಗಣದಿ ಭಯವನಂತು ದಗದಗಿಸೆ, ಸಭಾ ಭೂಮಿ ಭಯ ದಗದಗಿಸೆ. ಸಭಾಂಗಣದಿ ಭಯವನಂತು ದಗದಗಿಸೆ, ಸಭಾ ಭೂಮಿ ಭಯ ದಗದಗಿಸೆ. ಧೂಮದಾಂತಿ ಭೂತ ತೆರೆಯೊಳ್ ಬರದಿ ದುರದುರದಿ ಸಿರಬರಿದು ಮೆರೆಯುತ್ತಲೇ. ಸಭಾಂಗಣದಿ ಭಯವನಂತು ದಗದಗಿಸೆ, ಸಭಾ ಭೂಮಿ ಭಯ ದಗದಗಿಸೆ. ಯಜ್ಞದೇಶವನ್ನು ಬಂಧಿಸು ಮೆರೆದೆ ಭಂಗಾವರಣ ಬಿಡಿಸಿದಲೇ. ಯಜ್ಞದೇಶವನ್ನು ಬಂಧಿಸು ಮೆರೆದೆ ಭಂಗಾವರಣ ಬಿಡಿಸಿದಲೇ. ಸ್ಥೂಲಪಾಣಿಯ ರುಂಡವತರೆದು ಸ್ಥೂಲಪಾಣಿಯ ರುಂಡವತರೆದು ಜಟಾಧೂರನ ತಡೆದು ಬಂದಿದೆ. ಸಭಾಂಗಣದಿ ಭಯವನಾಂತು ದಗದಗಿಸೆ, ಸಭಾ ಭೂಮಿ ಭಯ ದಗದಗಿಸೆ ದಗದಗಿಸೆ ದಗದಗಿಸೆ. ಸುರುಳರ ಶಿರವನ್ನು ತರಿಯುತ್ತ ಬರದೆ ಚರಚರದಿನೋ ಬೆರೆಯುವನು. ಸುರುಳರ ಶಿರವನ್ನು ತರಿಯುತ್ತ ಬರದೆ ಚರಚರದಿನೋ ಬೆರೆಯುವನು.
ವಿಧದಲ್ಲಿ ಪರಿಭವ ವಿಧದಲ್ಲಿ ಪರಿಭವ ವಿರಚಿತ ಮನಸ್ಸಿನ ವಿಕಸಿತ ಕರೆವೆ ಸದಾ ಕೃತಾತ್ಮನಾಂ ಸದನಕ್ಕೆ ವಿಧಿಸಿ ಬಲ ಬಲ ಹೃದಯದಿ ನೆರವೆ ಸಮ ಭೂಮಿ ತಗದಗಿಸೆ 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 ಕೃತುವ ನಾ ನಡೆಸಿ ನೋಡುವೆ ದರೆಯೋ ತಗದಗಿಸಿ ನೆರವೆ ಕೃತವ ಕೃತವ ನಾ ನಡೆಸಿ ನೋಡುವೆ ದರೆಯೋ ತಗದಗಿಸಿ ನೆರವೆ ಕೃತವ ಜಗಧಾರಣ ಜಗದ್ಗಯಮನ ಜಗಾಂತ ವಿರೋಧ ವಿಡಂಬನ ಜಗಧಾರಣ ಜಗದ್ಭಯನ ವಿಧಾತ ವಿಹಾರ ವಿಡಂಬನ ಜನ ಮರಣ ಜನ ವಿಧಾತ ವಿಧನ ಜನ ಮರಣ ಜನ ಜಗದ ವಿಧನ ದುರ್ವಿದ್ಯೆ ಋಣಕೃತವ ಧರಿಸುವೆ ಕೃತವ ನಾ ನಡೆಸಿ ನೋಡುವೆ ದರೆಯೋ ಜಗದಗಿಸಿ ನೆರವು ಕೃತವ ಜಗದಗಿಸಿ ನೆರವು ಕೃತವ ಜಗದಗಿಸಿ ನೆರವು ಕೃತವ. ಅಂದಿನ ದಿವಸ ನನ್ನ ಆಶ್ರಮಕ್ಕೆ ಬಂದ ಆ ಪರಶಿವನು ಮುಕುಂದನನ್ನು ಪ್ರೇರೇಪಿಸಿ ತನ್ನ ಹಣಗಣ್ಣನ್ನು ಉಳಿಸಿಕೊಳ್ಳುವುದಕ್ಕೋಸ್ಕರ ನನ್ನ ಪಾದದಲ್ಲಿದ್ದ ಕಣ್ಣನ್ನು ಕಿರಿಸದಲ್ಲದೆ ಸರವಣ ತೀರದಲ್ಲಿ ನಡೀತಿದ್ದ ಸತ್ರಯಾಗಕ್ಕೆ ಕಾರಣನಾದರು. ನಿನ್ನೆಯ ದಿವಸ ನಡೆದ ಶಿವಸತ್ರಯಾಗದಲ್ಲಿ ದಕ್ಷ ಬ್ರಹ್ಮನನ್ನು ನಿಂದಿಸಿ ಹಲವಾರು ಮಾತುಗಳು ನಡೆದವು. ಅದಕ್ಕೆ ಪರಶಿವನು ಯಾವುದಕ್ಕೂ ಮಾತನಾಡಲಿಲ್ಲ. ಆದರೆ ನನ್ನ ಶಿಷ್ಯನಾದ ದಕ್ಷ ಬ್ರಹ್ಮನು ಆ ಪರಶಿವನ ವೈರತ್ವವನ್ನು ಸಾಧಿಸಿ ಹೊರಡೆ ಹೋದನು. ಇರಲಿ, ದಕ್ಷ ಬ್ರಹ್ಮನ ಸಹಮಿತ್ರನಾದ ಜಾಲ ಬ್ರಹ್ಮನು ಬರುತ್ತಿರೋನು. ಬರಲಿ ಬರಲಿ. ಯಜ್ಞವನು ಮೃಗುವಿಂದ ಮಾಡಿಸಲು ಮೃಗುದೇವ ಪತಿ ಕರಿಸು ಕೃತಾರ ವೈರವನು ಯಜ್ಞವನು ಮೃಗುವಿಂದ ಮಾಡಿಸಲು ಅಗ್ರ ಪೂಜೆಯಲ್ಲಿ ಆದ ಅಪಮಾನಕ್ಕೆ ಅಗ್ರ ಪೂಜೆಯಲ್ಲಿ ಆದ ಅಪಮಾನಕ್ಕೆ ಯಾದ್ರಾಂತ ರೂಪದೊಳು ಬಯಸಿದೆ ರೂಪದಳು ಬಯಸಿದೆ ಮೃಗುದೇವ ಪತಿ ಕರಿಸು ಮೃದಾರ ವೈರವನು ಮೃಗುಮಂತ್ರವನು ಮೃಗುವಿಂದ ಮಾಡಿಸನು. ಮೃಗುದೇವರಿಗೆ ನಮಸ್ಕರಿಸುವೆ. ಭಾ ಜಾಲ ಬ್ರಹ್ಮ ಭಾ, ಸುಖಿಯಾಗಿರುವ್ಯಾ? ಓ ನನ್ನ ಶಿಷ್ಯನಾದ ದಕ್ಷ ಬ್ರಹ್ಮನು ಸುಖಿಯಾಗಿರುವನೇ? ಸುಖಿಯಾಗಿರುವರು. ತಮ್ಮನ್ನು ಜಾಗೃತೆಯಾಗಿ ಕರೆತರಲು ನನ್ನನ್ನು ಕಳುಹಿಸಿರುವರು. ಬಹಳ ಸಂತೋಷ. ಬಾಯಾರಿಕೆಯಿಂದ ಬಳಲುತ್ತಿದ್ದ ಪದ್ಮಾಕರನ್ನು ಕಂಡಂತಾಯಿತು. ಅಂದ ಹಾಗೆ ಯಜ್ಞ ಶಾಲೆಯಲ್ಲಿ ದಕ್ಷ ಬ್ರಹ್ಮನ ಜಾಮಿತ್ರರು ಬಂದಿರುವರೇ, ಅಲ್ಲದೆ ಅವನ ಎಲ್ಲ ಪುತ್ರಿಯರು ಅಲ್ಲಿ ಆಗಮಿಸಿರುವರೇ? ಹೌದು. ಅದಕ್ಕೆ ಮೇಲಾಗಿ ಆ ದದೀಚಿಯು ಬಂದಿರಲೇಬೇಕು. ಮೃಗದೇವ, ದಕ್ಷನು ಮಾಡುವ ಯಜ್ಞಕ್ಕೆ ಆ ದದೂಚಿಯು ಬೇಕಾಗಿಲ್ಲ. ಜ್ವಾಲ ಬ್ರಹ್ಮ,
ನೇಪ ಮಾತ್ರಕ್ಕೆ ಕರೆದು ಬಾ. ಬಾರಲಿ ಬಾರದೇ ಇರಲಿ, ಯಜ್ಞವು ಸಾಂಗವಾಗಿ ನಡೆಯುವುದು. ಆಗಬಹುದು. ಅರೆ ವರ ಋತ ಗಣ ಗಣದ ಗಣದ ಗಣತಿ ಜಾತಿಗಳ ಮನ. ಅರೆ ವರ ಗಣದ ಗಣ ಗಣದ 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 ಗತಿಯ ಗಮನ. ದುರಂತ ಯಾಗವಿದು ದುರ್ವಿಧಿಯ ರಣವ. ದುರ್ವಿಧಿ ಆಗದೆ ದುರ್ವಿಂದರೆ ರಣದಲ್ಲಿ ಧರಿಸುವಿನ ಕೂಟವ. ನಡೆಸಿ ನೋಡಿವೆ ದೊರಯ್ಯ ಜಗದಗಿಸಿ ನೆರವ ಕೂಟವ. ಜಗದಗಿಸಿ ನೆರವ ಕೂಟವ. ಜಗದಗಿಸಿ ನೆರವ ಕೂಟವ. ದೇವತೆಗಳ ಸತ್ರ ಪೂಜೆಗೆ ಹೋದ ಮೇಲೆ ಅದೇಕೆ ಈ ನಿಮ್ಮ ಮಗು ಮಂಜು ಮುಸುಗಿದ ಸೂರ್ಯದ ಕಮಲದಂತೆ ಕಾಂತಿ ಏನಾಗಿ ಕಾಣುತ್ತಿರುವುದು ದೇವ? ದೇವತೆಗಳ ಸಮ್ಮೇಳನದಲ್ಲಿ ನನಗಾಯಿತು ಸತ್ರಯಾಗದ ಪೂಜೆ. ಅಲ್ಲದೆ ನನ್ನ ಪಾದೋದಕ ಪ್ರಸಾದದಿಂದ ಧನ್ಯರಾದರು ಸುರಗಂಧರ್ವ ಕೋಟಿಗಳು ಎಂದ ಪಕ್ಷದಲ್ಲಿ ಆ ಪವಿತ್ರವಾದ ಪುಣ್ಯ ಪುರುಷರ ಮಧ್ಯದಲ್ಲಿ ಅನೇಕ ದುರಂತಗಳು ನಡೆದವು. ಆ ದುರಂತದ ದುರ್ಘಟನೆ ಕೇಳಲು ನನ್ನ ಮನಸ್ಸು ಮಮ್ಮರಗುತ್ತಿದೆ ಮಹಾದೇವ. ಅದನ್ನು ವಿಚಾರಿಸು ಭಕ್ತ ನಂದೀಶನಲ್ಲಿ. ನೀ ಹೇಳು ನಂದೀಶ್ವರ, ಶರವಣದಲ್ಲಿ ನಡೆದ ದುರ್ಘಟನೆಯನ್ನು. ಅದನ್ನು ಹೇಳಬಾರದು. ಸರ್ವೇಶ್ವರನ ಧರ್ಮಪತ್ನಿಯಾದ ನೀವು ಕೇಳಿದರೆ ಮನಮರುಗುತ್ತದೆ ತಾಯಿ. ಈ ನನ್ನ ಮನಮರುಗುವುದಕ್ಕೆ ಮಹಾದೇವನ ಮುಖದ ಕಾಂತಿ ಕಾರಣವಾಗಿರುವುದು. ಮರೆ ಮಾಚಬೇಡ, ತಿಳಿಸು ನಂದೀಶ್ವರ. ಆದಿಶಕ್ತಿ ಅರಸನ ಅಂದವಾದ ಮುಖ ಕಾಂತಿಯು ಕುಂದಿದೆ ಎಂದರೆ ಏನು ತಾಯಿ? ಋಷಿವೇಶ, ಕೈ ಕಂಕಣ ನೋಡೋದಕ್ಕೆ ಕನ್ನಡಿ ಬೇಕೆ? ಪತಿ ಮುಖ ನೋಡುತ್ತಿದ್ದರೆ ಮೊರಕ ಹೋಗುತ್ತಿರುವುದು. ಮರೆ ಮಾಚಬೇಡ, ಬೇಗ ತಿಳಿಸು. ಸೂರ್ಯನ ಕಿರಣಗಳು ಸೋಕಿದರೆ ಕ್ಷಣ ಮಾತ್ರದಲ್ಲಿ ನಾಶವಾಗುವ ಮಂಜುವನಿ ಮುಸುಗಿದರೆ ತಾವರೆಗೆ ಭಂಗವೇ ತಾಯಿ. ನಿಧಾನಿಸು ನಂದೀಶ್ವರ. ಕುಬೇರನ ಕೊಳದಲ್ಲಿರುವ ತಾವರೆಯಾದರೇನು, ಅದು ಕಾಲಗತಿಯಿಂದ ಕಂದಿ ಹಾಳಾಗುವುದು. ಕೇಳಿದೆ ನಂದೀಶ್ವರ, ಪರಶುವನ ಪವಿತ್ರವಾದ ಮನಸ್ಸಿಗೆ ಶಾಂತಿ ಇಲ್ಲ. ಕಾಡಿನಲ್ಲಿ ಬೆಳೆದಿರುವ ಹುಲ್ಲು ಬಲಹೀನವಾಗಿದ್ದರು ಒಂದಾಗಿ ಸೇರಿ ಹಗ್ಗವಾದರೆ ಆನೆಯನ್ನೇ ಕಟ್ಟಬಹುದು. ಪರಶಕ್ತಿ ಬಲವೀನರಾದ ಮದಮುಖರು ಮಹಾತ್ರವಾದ ಮಹಾದೇವನನ್ನು ಮನಶಾಂತಿಯಿಂದ ನೋರಲಿಲ್ಲ ತಾಯಿ. ಅದಾವ ಮದಮುಖರು ನನ್ನ ಪತಿಗೆ ಬೇಸರ ಉಂಟು ಮಾಡಿದರು ನಂದೇಶ್ವರ. ಅಮ್ಮ ಹೇಳುವನು ಕೇಳು. ಆಲಿಸೋ ಜನನಿ ಪರಿಯನೋ, ಆಲಿಸೋ ಜನನಿ ಪರಿಯನೋ, ಆಲಿಸೋ ಜನನಿ. ಅಮ್ಮ ಆಲಿಸೋ ಜನನಿ ಪರಿಯನೋ, ಆಲಿಸೋ ಜನನಿ ಪರಿಯನೋ, ಆಲಿಸೋ ಜನನಿ. ಛತ್ರಯಾಗವದಿ ಶಿವನ ಜರಿದು ನಿಂದಿ ಪರೋ ತಾಯಿ. ಛತ್ರಯಾಗವದಿ ಶಿವನ ಎರಿದು ನಿಂದಿ ಪರೋ ತಾಯಿ. ಆಲಿಸೋ ಜನನಿ ಪರಿಯನೋ, ಆಲಿಸೋ ಜನನಿ ಪರಿಯನೋ, ಆಲಿಸೋ ಜನನಿ. ಮದಮುಖರು ತಾಯಿ ಶಿವನ ಎರಿದು ನಿಂದಿ ಪರೋ ತಾಯಿ. ಮದಮುಖರು ತಾಯಿ ಶಿವನ ಜರಿದು ನಿಂದಿ ಪರೋ ತಾಯಿ. ಆಲಿಸೋ ಜನನಿ ಪರಿಯನೋ, ಆಲಿಸೋ ಜನನಿ ಪರಿಯನೋ, ಆಲಿಸೋ ಜನನಿ. ಅಮ್ಮ, ಹಸು ಬಾಯಾರಿಕೆಯನ್ನು ನಿವಾರಿಸಲು ಯೋಗ್ಯವಾದ ಜಲದಲ್ಲಿ ಮೊಸಳುಗಳು ವಾಸ ಮಾಡುವಂತೆ ಆ ಪುಣ್ಯ ಸತ್ರಿ ಯಾಗವು ಮದಮುಖರಿಗೆ ಮನೆಯಾಯಿತು ತಾಯಿ. ಭಕ್ತ ಶಿಖಾಮಣಿ, ಅದನ್ನು ಹೇಳಬಾರದು ಈ ಕೈಲಾಸವಾಣಿಯ ಸಮ್ಮುಖದಲ್ಲಿ. ಅದೇಕೆ ಪತಿದೇವ? ಅದನ್ನು ಹೇಳಿದರೆ ಪ್ರಮಾದವಾಗುತ್ತದೆ ಸತಿ. ಅದು ನಿನಗೆ ಮುಂದೆ ಗೊತ್ತಾಗುವುದು. ಕೇಳಿದೆಯ ನಂದೀಶ್ವರ,
ಆ ಕಿನ್ನರಿ ಗೀತೆಯನ್ನು ಅದಾರು ನೋಡಿ ಹೇಳುವೆಯಾ? ಅಮ್ಮ, ಅವರೇ ನಿಮ್ಮ ಹಿರಿಯ ಸಹೋದರಿಯರು. ತಂದೆ ಆದ ದಕ್ಷ ದೇವನ ಮನೆಯಲ್ಲಿ ನಡೆಯುತ್ತಿರುವ ಸಮಾರಂಭವನ್ನು ನೋಡಿಕೊಂಡು ಬರಲು ನನಗೆ ಅಪ್ಪಣೆಯನ್ನು ಕೊಡುತ್ತಾಯಿ. ಹೋಗಿ ಬಾ ನಂದೀಶ್ವರ, ನಿನಗೆ ಮಂಗಳವಾಗಲಿ. ಆಗಬಹುದು ಪರಮಾತ್ಮ. ಪರಮೇಶ್ವರ, ನಂದೀಶ್ವರನ ಮಾತು ಕೇಳಲಿಲ್ಲವೇ ಸ್ವಾಮಿ? ಶಾಂತಳಾಗು ಗೌರಿ. ನಿನ್ನ ಹಿರಿಯ ಸಹೋದರಿಯರು ದಕ್ಷಿಣಾಲಯಕ್ಕೆ ಹೋಗುವುದನ್ನು ನಾನು ಬಲ್ಲೆ. ಅಲ್ಲಿ ನೋಡುದೇವ, ಆ ಗಗನ ಮಾರ್ಗದಲ್ಲಿ ಸುಂದರವಾದ ವಿಮಾನಗಳಲ್ಲಿ ಅನೇಕ ಗಂಧರ್ವ ನಾರಿಯರು ಕಿನ್ನರಿ ಗೀತೆ ನಾಡುತ್ತಾ ಸಾಲು ಸಾಲಾಗಿ ದಕ್ಷ ಲೋಕದ ಕಡೆಗೆ ಹೋಗುತ್ತಿರುವ ದೇವ. ಈ ನೋಡು ದೇವಿ, ಆ ಸಂಭ್ರಮವನ್ನು ನೋಡುವ ಅಗತ್ಯ ನನಗಿಲ್ಲ. ಹೌದು, ನನಗೋಸ್ಕರವಾಗಿ ಬೆಳಗ್ಗೆ ಬಿನ್ನಾಡ ಹಸ್ತದಿಂದ ಕಲ್ಯಾಣ ಮಂಟಪವನ್ನು ರಚಿಸಿದ ನನ್ನ ನಪ್ಪದಕ್ಷ ದೇವ, ಆತನ ಮಗಳು ನಾನಲ್ಲವೇ ಸ್ವಾಮಿ? ಅದಾರಿಗೆ ತಿಳಿಯುತ್ತದೆ ನೀನು ದಕ್ಷದೇವನ ಮಗಳೆಂದು. ಏನು, ನಾನು ದಕ್ಷ ಬ್ರಹ್ಮನ ಮಗಳಾಗದಿದ್ದರೆ ನನಗೆಲ್ಲಿಂದ ಬರಬೇಕು ಈ ಸುಖ ಸಂತೋಷ? ಅಲ್ಲಿ ಹೋಗುತ್ತಿರೋ ಸುರ ನಾರಿಯರು ನೋಡಿದ ಮೇಲೆ ಮಗಳು ತಂದೆ ಮನೆ ಸಂಭ್ರಮಕ್ಕೆ ಹೋಗಬಾರದೆ ದೇವ. ಭೂತೇಶ್ವರಿ, ಕಾಗೆಗಳ ಮಧ್ಯದಲ್ಲಿ ಬೆಳೆದ ಕೋಗಿಲೆಯು ಕಾಗೆಗಳ ಮರಿಯಾಗಿದ್ದರೆ ಆ ಕಾಗೆಗಳು ಕೋಗಿಲೆಯ ಮರಿಯನ್ನು ಕೊಲ್ಲುತ್ತಿರಲಿಲ್ಲ. ಸತಿ, ನೀನು ಆ ದಕ್ಷ ಬ್ರಹ್ಮನಿಗೆ ಮಗಳಾಗಿದ್ದರೆ ಕರೆಯುತ್ತಿದ್ದನ ಆ ನಿನ್ನ ತಂದೆ ದಕ್ಷ. ಏನು, ನಾನು ದಕ್ಷ ಬ್ರಹ್ಮನಿಗೆ ಮಗಳಲ್ಲವೇ? ನೀವು ನನ್ನ ತಂದೆಗೆ ಜಾಮಾತರಲ್ಲವೇ? ಮಂಗಳ, ಆ ನಿನ್ನ ತಂದೆ ದಕ್ಷ ದೇವನಿಗೆ ನೀನು ಮಗಳೂ ಅಲ್ಲ, ನಾನು ಧಾಮಾತನೂ ಅಲ್ಲ. ದೇವೋತ್ತಮ, ನನಗಿರೋ ಸಂತೋಷ ಮುರಿದಿಕ್ಕಬೇಡ. ಗುರು ಮಂದಿರಕ್ಕೆ ಇತ ಮಂದಿರಕ್ಕೆ ಯಾರಿಂದಲೂ ಕರೆಸಿಕೊಳ್ಳದೆ ಹೋಗಬಹುದೆಂದು ನೀವೇ ಹೇಳಲಿಲ್ಲವೇ ಸ್ವಾಮಿ? ಹೌದು, ಆದರೂ ಆ ನಿನ್ನ ತಂದೆಯು ಅವನೋರ್ವ ರಾಜಸದ ಅಹಂಕಾರಿ. ಕಾಡಿನಲ್ಲಿ ವಾಸ ಮಾಡುವ ದುಷ್ಟ ಮೃಗಗಳಿಗಾದರೂ ಶಾಂತಿಯುಂಟು, ಹುತ್ತದಲ್ಲಿ ವಾಸ ಮಾಡುವ ವಿಷಸರ್ಪಗಳಿಗುಂಟು ಶಾಂತಿ. ಆದರೆ ನಿಮ್ಮ ಜನಕ ದಕ್ಷ ದೇವನಿಗಿಲ್ಲ, ನಮ್ಮಲ್ಲಿ ಶಾಂತಿ. ಅಪ್ಪರ ವಿಷಯದಲ್ಲಿ ಏಕೆ ಇಷ್ಟೊಂದು ಶಾಂತಿಯಿಂದ ಮಾತನಾಡುತ್ತಿರುವ ದೇವ? ಮಾತನಾಡಬೇಕಾದ ಸಂಭವವುಂಟು, ಮಾತನಾಡಿದನು ಮಹಾದೇವಿ. ಮರಿಗಡಿಸಿ ಕರೆತದೆ ಮತ್ತೊಂದು ನಾದ, ಆ ಕಿನ್ನರಿ ಗೀತೆ ನನ್ನ ಮನವು ದಕ್ಷ ಲೋಕದ ಕಡೆಗೆ ಸೆಳೆಯುತ್ತಿರುವ ದೇವ. ಅದು ಗೀತವಲ್ಲ, ನಿನ್ನ ಆತ್ಮವನ್ನು ಸುತ್ತುಗಟ್ಟಿ ಎಳೆಯುತ್ತಿರುವ ಕಾಲಪಾಶ. ಯಾವ ಪಾಶವಾದರೇನು? ತಂದೆ ಮನೆ ಎಂದರೆ ಹೆಣ್ಣು ಮಕ್ಕಳಿಗೆ ಚಿಕ್ಕರಿಂದಲೂ ಆಡು ಬೆಳೆದ ನಿವಾಸ, ಅದಕ್ಕಿಂತ ಪ್ರಿಯವಾದ ಸ್ಥಳವಿಲ್ಲ. ಆದ್ದರಿಂದ ನಾನೀಗಲೇ ದಕ್ಷ ಲೋಕಕ್ಕೆ ಹೋಗಲೇಬೇಕು. ಅದ ಬೇಡ ಸತಿ, ಅದ ಬೇಡ. ನಮ್ಮಲ್ಲಿನ ವಿರೋಧವು ನಿನ್ನ ತಂದೆಗೆ ಅಪಾರವಾಗಿರುವುದು. ತಾನೇ ಹಾಕಿದ ಮೊಟ್ಟೆಯನ್ನು ತಾನೇ ತಿನ್ನುವ ಕ್ರೂರ ಸರ್ಪದಂತೆ ನನ್ನನ್ನು ಧಾಮಾತನೆಂದು ತಿಳಿಯದೆ ಮೃತಃ ವೈರವನ್ನು ಗಳಿಸುವನ ಆ ನಿಮ್ಮ ತನಕ ದಕ್ಷದೇವ. ಇದು ನನ್ನನ್ನು ಕಲಿಸಬಾರೆಂದು ಆಡುತ್ತಿರುವ ಬೈಲಾಂಡವರದ ಮಾತು. ನನ್ನ ತಂದೆಗೆ ನಿಮ್ಮಲ್ಲಿ ಅಪಾರ ಪ್ರೇಮವಿರುವುದು. ಭೂತೇಶ್ವರಿ, ಇದುವರೆವಿಗೂ ನಿನ್ನ ಮನನೋಯುವುದೆಂದು ನಿಧಾನಿಸಿದೆ. ಕೇಳು, ನಿನ್ನೆಯ ಸತ್ರಯಾಗ ಸಮಾರಂಭದಲ್ಲಿ ಮನ ಬದಲಾಯಿತು ಆ ನಿನ್ನ ತಂದೆ ದಕ್ಷದೇವನಿಗೆ. ಮನ ಬದಲಾಯ್ತು. ಅಲ್ಲಿ ನಿಮಗಾದ ಅಗ್ರ ಪೂಜೆ ನೋಡಿ ಸಂತೋಷ ಪಡೆಯಲಿಲ್ಲವೇ ನನ್ನ ದಕ್ಷ ದೇವ? ಏನು ಸಂತೋಷ ಪಟ್ಟನೆ ಆ ನಿಮ್ಮ ಜನಕ ದಕ್ಷದೇವ ಬಹಳ ನಿಧಿಯನ್ನು ಬಳಸಿರುವ ಕಾಳಿಂಗ ಸರ್ಪದಂತೆ ನಿನ್ನ ಜನಕನ ದಿಟ್ಟಾತೆಯು ಅವನ ಜೀವಾತ್ಮವನ್ನು ಸುತ್ತಿಕೊಂಡು ನಿಷ್ಠೂರದ ನಿರರ್ಥಕವಾದ ಆ ಚಂದ್ರಾರ್ಕವಾದ ವೈರತ್ವದ ಮಾತುಗಳನ್ನಾಡಿದನು. ತಂದೆ ಮಾತಿಗೆ ಬೇಸರ ಪಡಬಾರದು ಭೂತೇಶ್ವರ. ಬಯಲಾಡಂಬರದ ಮಾತಿಗೆ ಬೇಸರವೇಗೆ ಭೂತೇಶ್ವರಿ? ಬೆಂದಿತೆನ್ನು ಹರಳು ಆ ಭವ್ಯ ಸತ್ವಯಾಗದ ಪುಣ್ಯ ಪುರುಷರ ಮಧ್ಯದಲ್ಲಿ ಬೆಂದಿಕ್ಕುವ ಸಂಹಿತ್ತುಗಳ ಹತ್ತಿತ್ತು ಅಲೆಯಂತೆ ಉರಿ ನನ್ನನ್ನು ಹೊರತಿದ್ದ ದೇವ ಮಂತ್ರಗಳ ಸುನಾದಕ್ಕೆ ನಿಮ್ಮ ಜನಕ ದಕ್ಷ ದೇವನ ಕಠೋರವಾದ ವಿಷಮಜ್ವಾಲೆಯ ಮಾತುಗಳು ಹೊಕ್ಕಿ ಬರುತ್ತಿದ್ದ ಆ ಮಂಗಳನಾದವನ್ನು ಮರೆಮಾಚಿತು ಸತಿ. ಭೃಗುವಲ್ಲದೆ ಮತ್ತಾರೂ ಅವನನ್ನು ಮಾತನಾಡಿಸಲಿಲ್ಲ. ಆದರೆ ನಿನ್ನಲ್ಲಿನ ಬಾಂಧವ್ಯದ ಪ್ರೇಮವು ನನ್ನನ್ನು ಮೌನವಾಗಿ ಕುಳ್ಳರಿಸಿದ ದಿವ್ಯ ಶಾಲೆಯಲ್ಲಿ. ದೇವೋತ್ತಮ, ಎಂತ ಅನಿವಾರ್ಯಗಳೊಂದು ಸಂಸಾರದಲ್ಲಿ ಅದೆಷ್ಟೋ ನರ್ತು ಹೋಗು. ಅದು ಬಾಂಧವ್ಯ ಮಮತೆಯಿಂದ ಸರಿಪಡಿಸಿಕೊಳ್ಳಬೇಕು. ಈ ಜಗತ್ತಿನ ಸಂಸಾರದೊಡೆಯಾದ ನೀನೇ ಹೀಗಾದ ಮೇಲೆ ಈ ತರ ಪಾಡೇನು ದೇವ? ಶಕ್ತಿ ಯುದ್ಧ ರಂಗದಲ್ಲಿ ಹರಿತವಾದ ಶಸ್ತ್ರಾಸ್ತ್ರಗಳಿಂದ ಉಂಟಾದ ಗಾಯದ ನೋವನ್ನಾದರೂ ಸಹಿಸಬಹುದು. ನಿಮ್ಮ ಜನಕ ದಕ್ಷ ದೇವನ ಮಾತೆಂಬ ಹರಿತವಾದ ಹಲಗು ನನ್ನ ಹೊರಳನ್ನು ತಾಗಿ ಉಂಟಾದ ಗಾಯದ ನೋವನ್ನು ಸಹಿಸಲಾರದೆ ನನ್ನ ಹೃದಯಾಗ್ನಿಯು ದಕ್ಕನೆ ಉರಿಯುತ್ತಿರುವುದು ದೇವಿ. ಇದನ್ನು ತಿಳಿದ ದಕ್ಷ ಬ್ರಹ್ಮನು ಪಾಷಾಣ ಹೃದಯನಾಗಿ ತನ್ನ ಗುರುವಾದ ಮೃಗುದೇವನ ಕುಮಂತ್ರದ ಮಾತುಗಳಿಂದ ಮಾರಣ ಮಹಾಯಜ್ಞವನ್ನು ಊರಿ
ನನ್ನನ್ನು ಕೊಲ್ಲಲು ಹಣಿ ಮಾಡುತ್ತಿರುವನು. ಮಾರಣ ಮಹಾಯಜ್ಞವನ್ನು ಮಾಡುವರಾರು? ಕರ್ಮದನುಬಂಧದ ವಜ್ರರಸದಿಂದ ಬಂಧಿತವಾದ ಬ್ರಹ್ಮಾಂಡವನ್ನೇ ಹಿಂಡಿ ತೆಗೆಯಲ್ಪಟ್ಟ ಉಗ್ರವಾದ ರಸವೇ ಸೋಮರಸ. ಕಲ್ಲಿನ ಆತ್ಮ ಶರೀರವನ್ನು ಬಂಧಿಸಲ್ಪಟ್ಟ ಕಪಾಲ ಪಾತ್ರೆಗಳೇ ಸ್ಕ್ರಿಪ್ಟ್ ಎಂಬ ದಿವ್ಯ ಪಾತ್ರೆ. ಪಂಚಭೂತಗಳಿಂದ ಬಂಧಿಸಲ್ಪಟ್ಟ ಹೋಮಾಗ್ನಿ ಕುಲದಲ್ಲಿ ದಕ್ಷ ಬ್ರಹ್ಮನಂತಹ ಸಾವಿರಾರು ಕರ್ಮಬಂಧಿತರು ಬಗೆ ಎಂದು ಭಸ್ಮವಾಗುವಾಗ ಮಾರಣ ಮಹಾಯಜ್ಞ ಅದನ್ನು ಮಾಡುವರಾರು? ನಾನಲ್ಲವೇ? ಇದನ್ನು ತಿಳಿದಿದ್ದರೂ ವಿವೇಕರಹಿತನಾದನ ನಿನ್ನ ತಂದೆ ದಕ್ಷ. ಆ ವಿವೇಕಿಯಾದಪ್ಪನಿಗೆ ವಿವೇಕ ಹೇಳೋದಕ್ಕೋಸ್ಕರವಾದರೂ ನಾ ತಂದೆ ಮನೆಗೆ ಹೋಗಬಾರದು ದೇವ. ಸತಿ, ದಕ್ಷ ಬ್ರಹ್ಮನಿಗೆ ನಿನ್ನ ಮಾತೃಹಿತವಾಗಿ ತೋರುವುದಿಲ್ಲ. ಅಲ್ಲದೆ ನೀನಲ್ಲಿ ಹೋದರೆ ನಿನಗೆ ಖಂಡಿತ ಹಾನಿಯು ತಪ್ಪದು ತಪ್ಪದು ತಪ್ಪದು. ಶಂಕರ, ಪರಮೇಶ್ವರ, ತಂದೆ ನಿರಾಕರಿಸಿದರೆ ಏನಾಯ್ತು? ತಾಯಿಯಾದ ವೇದವತಿ ಇಲ್ಲವೇ? ನನ್ನ ಹಿರಿಯ ಸಹೋದರಿಯಾದ ರೋಹಿಣಿ ಪುಷ್ಯತರು ನನ್ನನ್ನು ಆಶ್ರಯಿಸುವುದಿಲ್ಲವೇ? ನೀ ಹೇಳು ನಟರಾಜ, ಪ್ರಯಾಣಕ್ಕೆ ಸಿದ್ಧನಾಗು. ಶಂಕರ, ನಾ ಮಾಡಿದ ಅಪರಾಧವಾದರೆ ಏನು? ನಿನಗಾದ ಅಪಜಯವೋ ನನಗಲ್ಲವೇ? ಮಾತನಾಡು ಮಹಾದೇವ. ನಿನ್ನ ಧರ್ಮಪತ್ನಿ ರಾಜೇಶ್ವರಿಗೆ ದಕ್ಷ ಲೋಕಕ್ಕೆ ಹೋಗಲು ಅನುಮತಿಯನ್ನು ಕೊಡು. ಇದು ಸಕಲ ಸುರರೆಲ್ಲ ಸಾಗುತ್ತಿಹರೆಲ್ಲ ತಾಳ ಮೇಳದಲ್ಲಿ ಹೃದಯ ಕಲಕುತ್ತಿದೆ ಎನ್ನ ಕರೆಯುತ್ತಿದೆ ಮಂತ್ರಘೋಷದಲ್ಲಿ ಸಂತಸ ಎದೆಯಲಿ ಸಂಭ್ರಮ ಕಣ್ಣಲ್ಲಿ ಸಂತಸ ಎದೆಯಲಿ ಸಂಭ್ರಮ ಕಣ್ಣಲ್ಲಿ ನಿನ್ನ ಸತಿ ನಾನು ನನಗೆ ಭಯವೇ ಲೋಕ ಮಾತೆ ನಾನು ನೀರು ಅವಯವನು ಹೋಗಿ ಮಾಯನ್ನು ಕರುಣೆ ತೋರಿ ನೀನು ಹೋಗಲನು ಮತೆಯು ನೀಡು ಶಿವ ಎನ್ನ ಮನದಾಸೆಯ ಶಿವನೇ ನೀನೊಲ್ಲೆಯ ಎಲ್ಲ ಭಾವ ಎಲ್ಲ ಜೀವ ನೀನು ದೇವ ಎನ್ನ ಮನದಾಸೆಯ ಶಿವನೇ ನೀನೊಲ್ಲೆಯ ಹರನೇ ನೀನೊಲ್ಲೆಯ ಶಿವನೇ ನೀನೊಲ್ಲೆಯ. ಪರಮೇಶ್ವರ, ನಿನ್ನ ಧರ್ಮಪತ್ನಿ ರಾಜೇಶ್ವರಿಗೆ ದಕ್ಷ ಲೋಕಕ್ಕೆ ಹೋಗಲು ಅನುಮತಿಯನ್ನು ಕೊಡು. ಇದು ನಮ ಎಂದು ನಮಿಸುವೆನು. ಮಹೇಶನ ರಾಣಿ ನೀನೆಂದು ಮಹೇಶನ ರಾಣಿ ನೀನೆಂದು ಮಹಾಯಜ್ಞವನು ಬಯಸದಿರು ರಾಜರಾಜೇಶ್ವರಿ ರಾಜರಾಜೇಶ್ವರಿ ಮಹಾಯಜ್ಞದಲ್ಲಿ ಫಲವಿಲ್ಲ ಸತಿ ಮಹಾಯಜ್ಞದಲ್ಲಿ ಫಲವಿಲ್ಲ ಸತಿ ಮಹಾಯಜ್ಞದಲ್ಲಿ ಫಲವಿಲ್ಲ ಮಹಮದಾಂದ ನಿನ್ನ ಪಿತ ದಕ್ಷ ಯಜ್ಞಕ್ಕೆ ಹೋಗದಿರುತ್ತಾಯೇ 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 ಅಮ್ಮ
ಸತಿ, ದಕ್ಷಿಣ ಮಾಡುತ್ತಿರುವ ಯಜ್ಞಕ್ಕೆ ಹೋಗಬೇಡ. ಅಲ್ಲಿಗೆ ಹೋದ್ರೆ ನಿನಗೆ ಹಾನಿ ತಪ್ಪದು. ಎಚ್ಚರ ಎಚ್ಚರ ಎಚ್ಚರ. ಶಿರವಾಣಿ ನೋಡ್ತಿರೋ ತಾಂಡವ ಮೂರ್ತಿ, ನನಗೆ ಹಾನಿ ಬರೋದೆಂದು ಮಾತನಾಡಿದ್ರು ನೀನು ಮಹಾದೇವನು. ನನಗುಂಟೆ ಹಾನಿ ದಕ್ಷ ಲೋಕದಲ್ಲಿ ಅಥವಾ ಮತ್ತೊಬ್ಬ ದೇವನಲ್ಲಿ. ಬ್ರಹ್ಮ ವಿಷ್ಣು ಸದಾಶಿವರು ಒಟ್ಟುಗೂಡಿ ಬಂಧಿಸ್ಬಿಟ್ಟಿರೋ ನನಗೆ ಧಿಕ್ಕಾರವೇ ಅಥವಾ ನನ್ನ ಪತಿಯಾದ ನಿನಗೆ ಧಿಕ್ಕಾರವೇ? ಪರಮೇಶ್ವರ, ಶಂಕರ, ಏಕೆ ಮೌನ? ಹೋಗಲು ಅನುಮತಿಯನ್ನು ಕೊಡು ಸ್ವಾಮಿ. ಕೈ ಸನ್ನಿಂದ ನನ್ನನ್ನು ಹೋಗು ಎಂದು ಹೇಳುತ್ತೇವೆಯ? ಕೈ ಸನ್ನೇ ಕೈಲಾಸಪತಿ. ಹಾಗಲ್ಲ, ಅದೇ ನನಗೆ ಆಶೀರ್ವಾದವನ್ನು ತಿಳಿದು ಹೋಗುತ್ತೇನೆ. ಕಂದ ನಂದೀಶ್ವರ, ನಮಸ್ಕರಿಸುವನು ಅಮ್ಮ. ಅಷ್ಟ ಮಹಾಕೋಟಿ ಗಣಾಧೀಶ್ವರನ್ನು ಈಗಲೇ ಬರಮಾಡು. ನಾನು ಈಗಲೇ ನನಪ್ಪ ದಕ್ಷ ದೇವನ ಯಜ್ಞ ಸಮಾರಂಭಕ್ಕೆ ಹೋಗಬೇಕಾಗಿರುವುದು. ಅಪ್ಪಣ ತಾಯಿ. ಪರಮೇಶ್ವರ, ಶಂಕರ, ಪರಮೇಶ್ವರ, ಪರಮೇಶ್ವರ ಸ್ವಾಮಿ, ಮಾತನಾಡು ಶಂಕರ. ಪರಮೇಶ್ವರ, ಶಕ್ತಿಯೇ ನಮಃ. ದುರ್ಗಾಯೇ ಸ್ವಾಹ. ಓಂ ಚಂಡಿಕಾ ಶಕ್ತಿಯೇ ನಮಃ. ದುರ್ಗಾಯೇ ಸ್ವಾಹ. ಐ ಭೈರವಿ, ವಜ್ರಬಂಧದ ಮಹಾಯಜ್ಞದೋಲ್ ಪ್ರಜ್ವಲಿಪ. ವಜ್ರಬಂಧದ ಮಹಾಯಜ್ಞದೋಲ್ ಪ್ರಜ್ವಲಿಪ ಭಯಂಕರ ಭೈರವಿಯ ಘೋಷದಿ ವಜ್ರ ಮುಕುಟಾಂಬೆಯ ಭಜಿಸಿ, ವಜ್ರ ಮುಕುಟಾಂಬೆಯ ಭಜಿಸಿ
ಬಂಧಿಸುವೆ ಮಹಾಯಜ್ಞದೋ ಬ್ರಹ್ಮಾಂಡ ಕೋಟಿಗಳ ಭವ್ಯ ಭವನದ ಮಹಾಶಕ್ತಿ ಭೈರವಿಯ ಪರಮಾನುಗ್ರಹವು ನನ್ನ ಮೇಲಿರುವಾಗ ಬ್ರಹ್ಮಾಂಡಕ್ಕೆ ಅಧಿನಾಯಕನೆಂದು ಹೆಸರಂತ ಆ ದರಿದ್ರ ಪರಶಿವನಿಗೆ ಧಿಕ್ಕಾರ. ಬ್ರಹ್ಮ ಪೂಜ್ಯರಾದ ಭೃಗುವಿನ ಮಂತ್ರೋಚ್ಚಾರ, ಬ್ರಹ್ಮಜಾಲರೆ ಮೊದಲಾದ ಅದ್ಭುತ ಪರಾಕ್ರಮಿಗಳಿಂದ ಕೂಡಿರುವ ಈ ದಕ್ಷ ದೇವನಿಂದ ಧಿಕ್ಕಾರ ಆ ಪರಶಿವನಿಗೆ. ಭೃಗುದೇವ, ಯಜ್ಞವನ್ನು ಸಾಂಗವಾಗಿ ನೆರವೇರಿಸು. ಪಾಪು ವಜ್ರದೇಹಿ, ನೇನ ದಕ್ಷಿಣ ಮಾತ್ರದಲ್ಲಿ ಕಣ್ಣಿಗೆ ಕಾಣುವ ಬ್ರಹ್ಮಾಂಡವನ್ನು ಸೃಷ್ಟಿಸಬಲ್ಲ ಈ ಭೃಗುದೇವನು ಮಾಡುವ ಯಜ್ಞಕ್ಕೆ ಭಂಗವೇ ಎಂದಿಗೂ ಸಾಧ್ಯವಿಲ್ಲ. ಬಾಬು ಜಡಾಧಾರಿ, ನೀನಲ್ಲವೇ ನನ್ನ ಪೂಜಾರ್ಹನಾದ ಗುರುದೇವ. ಇದರಲ್ಲಿ ನಿನ್ನ ಅಭಿಪ್ರಾಯವೇನು ಬ್ರಹ್ಮದೇವ? ಭವಾನಿ ಅರಸನ ವಿರೋಧ ಎದ್ದವು ಎಂದೆಂದಿಗೂ ಫಲಿಸಲಾಗುವುದಿಲ್ಲ. ಭವಾನಿ ಯಾರು? ಅವಳ ಅರಸನಾರು? ಭವಾನಿಯೇ ನಿನ್ನ ಮಗಳು, ಅರಸನೇ ಜಾಮಾತನಾದ ಸಾಂಬಾಶಿವನು. ಜಾಮಾತನಾದ ನನ್ನ ಪರಮೇಶ್ವರನಿಗೆ ಈ ದಕ್ಷ ಯಜ್ಞದ ಆಸೆ ಏಕೆ? ದಕ್ಷ ಬ್ರಹ್ಮ, ಭೃಗುದೇವನ ಮಾತನ್ನು ನಂಬಬೇಡ. ಪರಮೇಶ್ವರನ ಹಠ ಹಿಡಿದು ಹಾಳಾದವರು ಹಲವರುಂಟು. ವಾಣಿಧವ, ಹಳೆಯ ಚಿರಾಸ್ತಿಗಳನ್ನು ಧರಿಸಿಕೊಂಡಿರುವ ಅನಾಥ ಪಿತಾಮಹನೆಂದು ಇದುವರೆಗೂ ಸುಮ್ಮನಿರಬೇಕಾಯಿತು. ಇಲ್ಲವಾದರೆ ಆ ಸದಾಶಿವನ ನಿನ್ನನ್ನು ಈ ಯಜ್ಞಕ್ಕೆ ಐರ್ಭಾಗವಾಗಿ ಮಾಡಿಬಿಡುವೆನು. ಅವನೊಡನೆ ಮಾತೇನು ಗುರುದೇವ? ಯಜ್ಞವನ್ನು ಸಾಂಗವಾಗಿ ನೆರವೇರಿಸು. ಇದರ ವೈಭವವನ್ನು ನೋಡಲಿ ಬ್ರಹ್ಮಾದಿ ದೇವತೆಗಳು. ಅದೇಕೆ ಜನಾರ್ದನನು ಇನ್ನೂ ಬರಲಿಲ್ಲ? ಹೇಳಿದನು ಆ ವಿಷ್ಣುವನ್ನು ಅದೇಕೆ ತಡ ಮಾಡಿದನೋ ಕಾಣೆನೋ? ನೀನು ಬರುವಾಗ ಅವನು ಏನೆಂದು ಹೇಳಿದನು? ಖಂಡಿತವಾಗಿ ಬರುವನೆಂದು ಹೇಳಿದನು. ಅದು ನೀ ಸಾಂಗವಾಗಿ ಯಜ್ಞವನ್ನು ನೆರವೇರಿಸು. ಆಗಲಿ ದಕ್ಷವೀರ. ಓಂ ಸಾಗರೇ, ಓಂ ಭೈರವಿ ನಮಃ, ಓಂ ಸದಾಶಕ್ತಿಯೇ ನಮಃ, ಓಂ ವಾಳಿಯೇ ನಮಃ, ಅಪ್ಪ ಅಪ್ಪ, ಸತಿ, ಅಕ್ಷಮಾಲ ವರ್ಣನನ್ನು ನಿಲ್ಲಿಸಬೇಡ. ದಕ್ಷ ದೇವನನ್ನು ಹಿಂಸಿಸಬೇಡ. ಶಾಂತನಾಗು. ಶಾಂತಿ ಇಲ್ಲ. ದಕ್ಷ ದೇವನು ನಿನ್ನ ಭಾಗ್ಯದ ದೈವ. ದಕ್ಷ ದೇವನು ನಿನ್ನ ಭಾಗದ ಮೃತ್ಯು. ಮೃತ್ಯುಂಜಯನಲ್ಲಿ ವೈರ ಬೇಡ ಪಿತ. ಯಜ್ಞ ವಿಜಯಲ್ಲಿ ಆಟ ಬೇಡ. ಛೀ, ಪತಿ ನಿಂದನೆ ಮಾಡುವ ದೋಷಿ. ಛೇ, ಪಿತ ನಿಂದನೆಯನ್ನು ಮಾಡುವ ದ್ರೋಹಿ. ವರಶಿವನನ್ನು ಮರೆತ ಘಾತಕ. ಪರಶಿವನನ್ನು ಪರತಂದೆಯನ್ನು ಮರೆತ ಘಾತುಕಿ. ನೀನು ನನ್ನ ತಂದೆ ಅಲ್ಲ. ಏನೆಂದು ಹೇಳಿದೆ? ನೀನು ನನ್ನ ತಂದೆ ಅಲ್ಲ, ತಂದೆ ಅಲ್ಲ, ತಂದೆ ಅಲ್ಲ. ಹಾಗಾದರೆ ಕೇಳು, ನೀನು ನನ್ನ ಮಗಳಲ್ಲ, ಮಗಳಲ್ಲ, ಮಗಳಲ್ಲ. ದಕ್ಷ, ಈ ನಿನ್ನ ಯಜ್ಞ ಶಾಲೆಯಲ್ಲಿ ಅಲಂಕರಿಸಿದ ಋಷಿಗಳಿಗೆ, ಇಲ್ಲಿ ಕುಳಿತಿರುವ ವಿಷ್ಣು ಮೊದಲಾದ ದೇವತೆಗಳಿಗೆ, ನೀನು ಮಾಡ್ತಿರೋ ಹೋಮಾಗ್ನಿ ಪಾತ್ರೆಯಲ್ಲಿ ಕವಿದ ಬೆಳೆತಿರೋ ಯಜ್ಞೇಶ್ವರಿಗೆ ನನ್ನ ಪತಿಯಾದ ಭೂತೇಶ್ವರನೇ ಚೈತನ್ಯ ಸ್ವರೂಪನು. ಚೈತನ್ಯ ಸ್ವರೂಪ, ಚೈತನ್ಯ ಸ್ವರೂಪ. ಖರದಿ ಶ್ರೀರಾಮ ಖರದಿ ಶ್ರೀರಾಮ ಅರನಾಂತ ಕಳರಿಪುವ ಖರದಿ ಶ್ರೀರಾಮ ವಿಧ ವಿಧ ಭಯದೊಳು ಮದಿಸಿದ ಮದವನು, ವಿಧ ವಿಧ ಭಯದೊಳು ಹೃದಯದ ಮದವನ್ನು ಮದಿಸಿ ಭೀಕರದಿ ಶಿವ ಕುಲವ, ಮದಿಸಿ ಭೀಕರದಿ ಶಿವ ಕುಲವ. ಕಠಿಣ ಹೃದಯವ ಭೇದಿಸುವೆ ಕಠೋರ ಕಳ ಅಠಾಂತಕವರು ಖರದಿ ಶ್ರೀರಾಮ ಸಾಥಿ, ನಿನ್ನರ್ಧಕಾಂಕ್ಷೆಯನ್ನು ನಿಲ್ಲಿಸು. ಈ ಯಜ್ಞದ ಭೂತೇಶ್ವರನಲ್ಲವೇ ಈ ದಕ್ಷದೇವ, ಯಜ್ಞಾಧಿಕಾರಿಯೇ ಅಲ್ಲಿ ಕಾಣುವ ಗುರುದೇವ. ಗೌರಿ ಕ್ಷಮಿಸಿರುವನು.
ಎಚ್ಚರ. ದಕ್ಷ, ಭಯಂಕರವಾದ ಕಾಡಿನಲ್ಲಿ ರಭಸದಿಂದ ಹರಿತಿರುವ ನದಿಗಳೆರಡು ನಿಶ್ಚಿಂತೆ ಹರಿದು ಯಾವ ಪರ ಎಡನೆ ಕೆಡಿಸಿಕೊಂಡಂತೆ ದಕ್ಷ ಭೃಗು ಎಂಬ ನದಿಗಳು ಯಾವ ಪರ ಎಡನೆ ಕೆಡಿಸಿಕೊಂಡು ನಾಶವಾಗಬೇಡ. ದೊಡ್ಡರೆ, ಯಾವ ಮಹಾವೀರನು ತನ್ನ ಧರ್ಮವನ್ನು ರಕ್ಷಿಸಲು ಒಂದು ಘೋರವಾದ ದುರಂತ ನಕ್ಷೆಯನ್ನು ರಚಿಸಿರುವನು. ಆ ಭಯಂಕರವಾದ ನಕ್ಷೆಯಿಂದ ಗಂಗಾ ಪ್ರವಾಹವನ್ನು ಹೊರಹೊಮ್ಮುವ ತನಕ ಶಾಂತಿ ಇಲ್ಲ. ಅಂತ ಒಂದು ಭಯಂಕರವಾದ ಗಂಗಾ ಜಲದಲ್ಲಿ ನಿನ್ನಂತಹ ದಕ್ಷ ಬ್ರಹ್ಮರು ಕೋಟಿ ಕೋಟಿ ಮುಳುಗಿ ಹಾಳಾಗಿ ಹೋಗಿರೋರು. ಗೌರಿ, ಗೌರಿ ಘನವಂತ ನಿಲ್ಲು ಗಣ ಚಂಚಲ. ಗೌರಿ ಘನವಂತ ನಿಲ್ಲು ಗಣ ಚಂಚಲ. ಹೊರ ಯಜ್ಞದಲ್ಲಿ ಹರಿಕೊಳ್ಳ ಶಿವನ. ಗೌರಿ, ಹೊರ ಯಜ್ಞದಲ್ಲಿ ಹರಿಕೊಳ್ಳ ಶಿವನ ಧಿರನೆನ್ನೋಳು. ಗೌರಿ, ಧಿರನೆನ್ನೋಳು ಸತಿ. ಧಿರನೆನ್ನೋಳು ಸಾರುತ್ತ ಬರುವ ಭೂತೇಶನನ್ನು, ಸಾರುತ್ತ ಬರುವ ಭೂತೇಶನನ್ನು. ಗೌರಿ ಘನವಂತು ನಿಲ್ಲು ಗಣ ಚಂಚಲ, ಗಣ ಚಂಚಲ, ಗಣ ಚಂಚಲ. ದಕ್ಷ ತರವಲ್ಲ ನಿನಗೆ ಘೋರ ಪಾತಕ. ದಕ್ಷ ತರವಲ್ಲ ನಿನಗೆ ಘೋರ ಪಾತಕ. ಯಕ್ಷನಾದ ನಿನ್ನ ಸಾರಿ ಕಲ್ವ ಶಿವನು. ದಕ್ಷ, ಗೌರಿ, ಯಕ್ಷನಾದ ನಿನ್ನ ಸಾರಿ ಕಲ್ವ ಶಿವನು. ದೊಡ್ಡನಾದೆಯ ದಕ್ಷ, ಸತಿ. ದೊಡ್ಡನಾದೆಯ ಸಾರುತ್ತ ಬರುವ ಶೂಲಾಗ್ರದಿಂದ. ದೊಡ್ಡನಾದೆಯ ಸಾರುತ್ತ ಬರುವ ಶೂಲಾಗ್ರದಿಂದ. ದಕ್ಷ ಬರವಲ್ಲ ನಿನಗೆ ಘೋರ ಪಾತಕ, ಘೋರ ಪಾತಕ, ಘೋರ ಪಾತಕ. ದಿಗ್ದರ್ಶಕ ಹಬಲೆ, ಭಿಕ್ಷುಕರನ್ನು ಕೈಡಿದ ಭಿಕ್ಷುಕಿ. ಏನಂದೆ? ಭಿಕ್ಷುಕರನ್ನು ಕೈಡಿದ ಭಿಕ್ಷುಕಿ ಎಂದೆ. ಪದ್ಮಕರದಲ್ಲಿ ವಾಸ ಮಾಡುವ ಕಪ್ಪೆ ಏನು ಬಲ್ಲದ ಪದ್ಮದ ಗಂಧವನ್ನು, ಅವನೇನು ಬಲ್ಲನು ಆ ದರಿದ್ರ ಪರಶಿವನು ಈ ದಕ್ಷ ಬಾಂಧವ್ಯದ ಅಭಿಮಾನವನ್ನು. ದಕ್ಷ ದಕ್ಷ ದಕ್ಷ, ದಸೆಗೆಟ್ಟು ಹಂಬಲಿಸಬೇಡ. ದಾರಿದ್ರ ಪುಣ್ಯನಿಧಿಯು ನನ್ನ ಪರಶಿವನು. ಶಿವ ಎಂಬ ಎರಡಕ್ಷರಗಳು ಅಂತ್ಯಕಾಲದಲ್ಲಿ ಉಚ್ಚರಿಸಿ ರವ ರವಾದಿ ಕುಂಬಿ ಪಾತಕವೇ ಮೊದಲಾದ ನರಕಗಳನ್ನು ನಿವಾರಿಸಿಕೊಳ್ಳೋರು. ಅಂತ ಶಿವನಾಮವು ನಿನ್ನ ಪಾಲಿಗೆ ವಿಷಯವಾದ ಮೇಲೆ ನಿನಗೆಲ್ಲಿಂದ ಬಂತ ಸುಖ? ಸತಿ, ಸ್ಥಿರನಾಗು. ಭಕ್ತನಾಗು. ನಿನ್ನ ಪತಿ ಪರಶಿವನ ರಕ್ತಧಾರೆಯೇ ಹಾಜ್ಯಾರಸ. ಅವನ ಮಹತ್ತರವಾದ ಕರಳುಗಳೇ ಯಜ್ಜಕುಂಡ. ಅವನ ಕಠಿಣವಾದ ಮೂಳೆಗಳೇ ಒಟ್ಟಿಲು. ಅವನ ಸಣ್ಣ ಸಣ್ಣ ಗ್ರಂಥಿಗಳೇ ತಿಲಗಳು. ಅವನ ದೌರ್ಜಟ್ಯ ಕೇಸರಾಶಿಯೇ ಧರ್ಮಾಂಕುರಗಳು. ಅವನನ್ನು ಸುತ್ತುವರಿದಿರುವ ಅಷ್ಟಭಾವಗಣಗಳೇ ಈ ಯಜ್ಞಕ್ಕೆ ಅವಿರ್ಭಾಗವೆಂದು ಭಾವಿಸಿರುವ ಯಜ್ಞವನ್ನು ನೋಡು. ಜೈ ಭೈರವಿ, ಜೈ ಭೈರವಿ. ನನ್ನ ಮನವು ಮಹಾದೇವನ ಮಹತ್ಕಾಂಕ್ಷೆಯಿಂದ ನಿಶಬ್ದವಾಯಿತು. ಪರಮೇಶ್ವರ, ಪಾತಾಳ ನದಿಯಿಂದ ಕರೆಯಬೇಡ. ಮತ್ತೆ ನಿಂದೇನು ಮಾಡೋ ದೋಷಿ. ಇದೊಂದು ಬಾರಿ ಆದರೂ ಶಿವನಾಮನು ಕೇಳಿ ಎಚ್ಚರಾಗು, ಇಲ್ಲವಾದರೆ ನಾಶವಾಗಿ ಹೋಗು. ಪರಮೇಶ್ವರ, ನೀನೆಷ್ಟೇ ಬೇಡವಿದ್ದರು ನಿನ್ನ ಮಾತನ್ನು ಧಿಕ್ಕರಿಸಿ ಬಂದಿದ್ದಕ್ಕೆ ನನಗಿಂತ ಶಿಕ್ಷೆ. ಅಪರಾಧವನ್ನು ಮನ್ನಿಸು, ಅಪರಾಧವನ್ನು ಮನ್ನಿಸು, ಅಪರಾಧವನ್ನು ಮನ್ನಿಸು ದೇವಾ. ಸೈಸಲಾರನೆ ಅಪಮಾನವ, ಸೈಸಲಾರನೆ ಅಪಮಾನವ.
ಪರಮೇಶ್ವರ, ದುರುಳರೆಲ್ಲರೂ ಕೂಡಿ ಗೈದೆಯರು ಯಜ್ಞವನ್ನು ಶಿವನಿಂದ ಕೊಲೆ ಮಾಡಲೆಂದು. ಶಂಕರ, ದುರುಳರೆಲ್ಲರೂ ಕೂಡಿ ಗೈದೆಯರು ಯಜ್ಞ ಶಿವನಿಂದ ಕೊಲೆ ಮಾಡಲೆಂದು. ವಿಶ್ವರೂಪವು ತಾನು ದುಷ್ಟನ್ನು ಸಂಬಂಧ ತಡೆಬೇಕೆ ನೀ ಬೇಗ ಬಂದು. ಪರಮೇಶ್ವರ, ವಿಶ್ವರೂಪವು ತಾನು ದುಷ್ಟರು ಸಂಹರಿಸು ತಡಬೇಕೆ ನೀ ಬೇಗ ಬಂದು. ಶಿವನಾಮ ಮನಸೊರೆದ ಶಿವಲೀಲೆಯನ್ನು ಮತ್ತವೇ ಜಗ ಬೆಳಗಲೆಂದ. ಶಿವನಾಮ ಮನಸೊರೆದ ಶಿವಲೀಲೆಯನ್ನು ಸತ್ಯವೇ ಜಗ ಬೆಳಗಲೆಂದ. ಈ ಸತ್ಯವೇ ಜಗ ಬೆಳಗಲೆಂದ. ಈ ಸತ್ಯವೇ ಜಗ ಬೆಳಗಲೆಂದ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಶಂಕರ, ಭೃಗುವಿನ ದುರ್ಭೋಷದಿಂದ ಶಿವಶಕ್ತಿಯನ್ನು ಹೊತ್ತು ಮೆರೆಯುವ ಶಕ್ತಿನ ನಿನಗೇಕೋ ಈ ಸುವೇಕದ ವಿಚಾರ? ಭೃಗು ಜಡಮುಡಿಗಳನ್ನು ಕಟ್ಟಿಕೊಂಡು ದಕ್ಷನಲ್ಲಿ ದುರ್ಭೇಗ ಬೆಳೆಸಿದ ವಿಘಾತಕ ವಿಷಯವನ್ನು ಮರಮಾಚಿಸಿ ಶೃಂಗಾರವಾಗಿ ಕಾಣುವ ಕಾಳಭುಜಂಗನಲ್ಲಿವೆ. ನನೀಸ ಧಿಕ್ಕಾರ! ಸಣ್ಣ ಸಣ್ಣ ಕಲ್ಲು ಬಂಡೆಗಳಲ್ಲಿ ವಾಸವಾಗಿರುವ ನಿನಗೇಕೋ ಈ ಸುವೇಕದ ವಿಚಾರ? ನೀನೇನು ದಕ್ಷ ವೀರಂತೆ ರಾಜನೋ ಅಥವಾ ಈ ಭೃಗುದೇವನಂತೆ ಪೂಜ್ಯನೋ? ಹೇ ಭೃಗು, ಕಣ್ಣೊಂದು ಹಾಳು ಆಯ್ತು. ಅವರ ಇಬ್ಬರ ಕೋಪದಲ್ಲಿ ನಿನಗಾಗುವುದು 2 ಕಣ್ಣಿಗೆ ಭಿಕ್ಷೆ. ಧೂರ್ತ, ಯಾರಣ ನಿನ್ನ ಮಾತು? ನಿನ್ನ ತನುಮನು ಧನವನ್ನು ಈ ಹೆಜ್ಜೆಗೆ ಹೈರ್ಭವಾಗಿ ಮಾಡಿಬಿಡುವೆನು. ಬದು ತರಿವೆ ನಿಜಯಗುಂಡು ಈ ರೇಖ ಧರಣಿ. ಹೇ ಭೃಗು, ಬದು ತರಿವೆ ನಿಜಯಗುಂಡು ಈ ರೇಖ ಧರಣಿ. ಭೃಗುವೇ, ಹೋರ ಎತ್ತುದಲ್ಲಿ ನಿಮ್ಮ ಕೋರಿಕೊಳ್ಳು ನೀಕೋ. ಮತ್ತೆ ನಿನ್ನನ್ನು ಶೀಘ್ರ ಸಂಧಿಸುವೆನು. ಹಾಲಾಹಲದ ಮಡುವಿನಿಂದ ಕೂಡಿದ ಮಹಾಯಜ್ಞಕ್ಕೆ ಓದಲೇಕೆ ಸತಿ? ಪತಿಯ ಪ್ರೇಮಕ್ಕಿಂತಲೂ ಅವಿಚಾರದಿಂದ ಕೂಡಿದ ತಂದೆಯ ಪ್ರೇಮವೇ ಹೆಚ್ಚಾಯಿತು. ನನ್ನಲ್ಲಿ ವೈರತ್ವವನ್ನು ಸಾಧಿಸಿದ ದಕ್ಷನು ಮಗಳಲ್ಲಿಯೂ ಸಾಧಿಸಿರಬಹುದು. ಇದರಿಂದ ಅನೇಕ ಪರಿಭವಗಳನ್ನು ಅನುಭವಿಸಬೇಕಾಗುತ್ತದೆ. ನನಗೆ ನಮಸ್ಕರಿಸುವೆನು. ನಂದೀಶ್ವರ, ಸತಿಯೊಡನೆ ಹೋದ ನೀನೋರ್ವನೇ ಹಿಂತಿರುಗಿ ಬರಲು ಕಾರಣವೇನು? ಆ ಕಾರಣವನ್ನು ಏನೆಂದು ಹೇಳಲಿ ಪರಮಾತ್ಮ? ದಕ್ಷ ದೇವನ ಯಜ್ಞ ಶಾಲೆಯಲ್ಲಿ ನಮ್ಮ ಶರಣರಿಗೆ ಪರಿಭವವಾಯಿತು ಪರಮಾತ್ಮ. ಏನು? ದಕ್ಷ ಬ್ರಹ್ಮನ ಯಜ್ಞಶಾಲೆಯಲ್ಲಿ ನಮ್ಮ ಶರಣಂಗೆ ಪರಿಭವವಾಯಿತು? ಆಯ್ತು ಪರಮಾತ್ಮ. ಸಂಶಯವೇನು ಪರಮಾತ್ಮ? ಜಗನ್ಮಾತೆಯಾದ ಆದಿಶಕ್ತಿಯು ಆತ್ಮ ಜ್ಯೋತಿಯಲ್ಲಿ ಬೆರೆತಳು. ಸಂಶಯ ಸಂಶಯ ದಕ್ಷ ಯಜ್ಞದ ಕಾರ್ಯಕ್ಕೆ ಒಂದು ಬಾರಿ ಕ್ಷಮಿಸಿದರೆ ಮತ್ತೊಂದು ಬಾರಿ ಬೆಳವನ್ನೇ ಚುಂಬಿಸಿದರ ದಕ್ಷ ದೈವತೆ. ಜೈ ವೀರಭದ್ರ, ಜೈ ಶಿವಶಂಕರ.
ಜೈ ದೇವ ವರ ಪಿತ ಜನಕ ಪಿತನೆ ನೀನು ಪರವರ ಶಿವ ಜನಕ ಜೈ ಜೈ ದೇವ ವರ ಪಿತ ಜನಕ ಪಿತನೆ ನೀನು ಪರವರ ಶಿವ ಜನಕ ಜಯಿಸುವೆ ಮುದದಿ ಮದ ಮುಖರ ಜಯಿಸುವೆ ಮುರಡಿ ಮದ ಮುಖರ ಬರದಲ್ಲಿ ಬೇಡುವೆ ಶಿವನನ್ನ ಬರದಲ್ಲಿ ಬೇಡುವೆ ಶಿವನನ್ನ ಜಯ ವಿಲಾಸವ ಮುದದಲ್ಲಿ ತರುವೆ ಜಯ ವಿಲಾಸವ ಮುದದಲ್ಲಿ ತರು ಸದ ಮರನೆ ಸದ ಬಡ ಮರದು ಜೈ ಜೈ ದೇವ ವರ ಪಿತ ಜನಕ ಪಿತನೆ ನಾನು ಸರ್ವರ ಶಿವ ಜನಕ ಜೈ ಜೈ ದೇವ ಸರ್ವೇಶ್ವರಿಗೆ ನಮಸ್ಕರಿಸುವೆನು. ನಿನಗೆ ಮಂಗಳವಾಗಲಿ ವೀರಭದ್ರ ಕುಮಾರ. ಸರ್ವೇಶ್ವರ, ನನಗಿರೋ ಮಾತ್ರವಾದ ಕಾರ್ಯವಾವುದು ಭಯಂಕರವಾದ ಕಾರ್ಯವೊಂದು ಇರುವುದು. ಭಯವಿಲ್ಲ ಬ್ರಹ್ಮಾಂಡದಲ್ಲಿ ಈ ವೀರಭದ್ರನಿಗೆ. ಯಾವ ಮಹಾಪುರುಷನು ತನ್ನ ಶಿವಧರ್ಮವನ್ನು ಸಾರ್ಥಕಪಡಿಸಿಕೊಳ್ಳಲು ಪರಮೇಶ್ವರ ಜಟಾಜೂಟಾಗ್ರಭಾಗದಿಂದ ಜನ್ಮವೆತ್ತಿ ಬಂದಿರಲು ನನಗೆ ಭಯವೆಲ್ಲಿಯುವುದು? ಶಾಂತನಾಗು ವೀರೇಶ. ಕಗ್ಗಲ್ಲಿನಂತೆ ಕಠಿಣವಾದ ನಿನ್ನ ವಕ್ಷಸ್ಥಳದಲ್ಲಿ ಶಾಂತಿಯನ್ನು ಪ್ರತಿಷ್ಠೆ ಮಾಡು. ಅಭಯವನ್ನು ಕೊಡು ಪರಮೇಶ್ವರ. ಹೊಡೆಯಲಿ ಬ್ರಹ್ಮಾಂಡ ಕೋಟಿಗಳು ಈ ವೀರಭದ್ರನ ನೋಟದಿಂದ. ಮಹೇಂದ್ರನ ಐರಾವತದ ಮೇಲೆ ದಸಗಟ್ಟು ಸಂಚರಿಸಲಿ. ಸ್ವಪ್ನನಾಗು ವೀರಭದ್ರ. ಕುಂಬಾರನ ಕುಲಾಲದಿ ಶೋಭಿತವಾದ ಅನೇಕ ಕುಂಭಗಳನ್ನು ಹಾವಿಗೆಯಿಂದ ಸುಟ್ಟು ಅವುಗಳನ್ನು ಕೋಪದಿಂದ ಬಡಿದಂತೆ ಬ್ರಹ್ಮಾಂಡಗಳು ಹಾಳಾಗುವವು. ಮಹೇಂದ್ರಾದಿ ದೇವತೆಗಳು ಭಕ್ತಿಹೀನರಲ್ಲ. ಅಧಾರಿಂದ ಬಂದಿತಿ ದುರ್ಭೇದ. ಶರಣರ ಭಕ್ತಿಯ ನಿಂದಿಕ್ಕಿ ಮರಣ ವೃತ್ತಿ ದೇವತೆಯನ್ನು ಬಯಸುವ ಮದೋನ್ಮತ್ತನಾರು. ನಿನ್ನ ಪರಾಕ್ರಮಕ್ಕೆ ಭಂಗವಿಲ್ಲ ಕುಮಾರ. ಆ ಎಮ್ಮಾರಿಯಾದ ಮದಾಂಧನನ್ನು ದಕ್ಷಪತಿ ಎಂದು ಕರೆಯುವರು. ಏನು? ದಕ್ಷನ ಅಂತ ಬಲಶಾಲಿಯೇ? ದಕ್ಷನನ್ನು ಹಲ್ಲಗಳೆಯಬೇಡ ವೀರೇಶ. ಅವನು ಅಪ್ರತಿಮ ಪರಾಕ್ರಮಿ. ಬಲ್ಲಿದನಾದ ಮೃಗುಋಷಿಯಿಂದ ಕೂಡಿ ನನ್ನನ್ನು ಪ್ರತಿಭಟಿಸಲು ಮಾರನ ಮಹಾಯಜ್ಞವನ್ನು ಹೂಡಿರುವನು. ಸರ್ವೇಶ್ವರ, ಆ ದಕ್ಷ ಯಜ್ಞ ವಿನಾಶಕ್ಕೆ ಹೋಗಲು ಅಪ್ಪಣೆಯನ್ನು ಕೊಡಿ. ಹೋಗಿ ಬಾ ವೀರಭದ್ರ ಕುಮಾರ. ನಂದೀಶ್ವರ, ಕುಮಾರನಿಗೆ ಸಹಾಯಕನಾಗು. ಆಗಬಹುದು ಪರಮಾತ್ಮ. ದಕ್ಷನ ಶಿರವ ದಕ್ಷನ ಶಿರವ ಬಡಿ ಬಡಿದು ಒಯ್ದಾಡಿ ವಿಜಯಲಕ್ಷ್ಮಿಯ ಪಣಿ ಪಣಿದು ಆಡುವೆ ಪಣಿ ಪಟ್ಟು ಒಯ್ದಾಡುವೆ ಪಣಿಪನದ ಎದಿ ದಕ್ಷಿಣ ಶಿರ. ಸಹೋದರ ನಂದೀಶ್ವರ, ಅಲ್ಲಿ ಕಾಣುತ್ತಿರುವುದೇ ದಕ್ಷಲೋಕ. ನಡೆ, ಆ ದಕ್ಷ ಯಜ್ಞವನ್ನು ಪ್ರತಿಬಂಧಿಸೋಣ. ಆಗಬಹುದು. ದಕ್ಷ ಶಿರವ ಲಕ್ಷ ಕಡಿಸಿಬಿಡುವೆ ನೀಗಲೇ. ದಕ್ಷ ಶಿರವ ಲಕ್ಷ ಕಡಿದು ಬಿಡುವೆ ನೀಗಲೇ. ಲೆಕ್ಕಿಸದೆ ಮೆರವೆಯ ಶಾಲೆಯನ್ನು ಬಂಧಿಸಿ. ಲೆಕ್ಕಿಸದೆ ಮೆರವೆಯ ಶಾಲೆಯನ್ನು ಬಂಧಿಸಿ ಬಡಿದಪೆ ದಕ್ಷ ಲಕ್ಷ ಕಡಿದು ಬಿಡುವೆ ನೀಗಲೇ. ಕಡಿದು ಬಿಡುವೆ ನೀಗಲೇ. ಪರಮಶಿವನ ದಕ್ಷ ಯಜ್ಞವ ಪರಮಶಿವನ ವೈರತ ನೆರವ ದಕ್ಷಿಣವ ಚತಿರವ ಲಕ್ಷ ಕಡಿದು ಬಿಡುವೆ ನೀಗಲೇ. ಕಡಿದು ಬಿಡುವೆ ನೀಗಲೇ. ಕಡಿದು ಬಿಡುವೆ ನೀಗಲೇ. ಆಂ ಭೈರವಿ ಶಕ್ತಿಯೇ ನಮಃ. ದುರ್ಗಾದೇವಿಯೇ ನಮಃ. ಚಂಡಿಕಾ ದೇವಿಯೇ ನಮಃ.
ಸ್ಥಿರನಾಗು. ಸ್ಥಿರನಾಗು. ಎಲೆ ವಿಕೃತ ವೇಷಿ, ಹಸುಳೆಯಂತೆ ಕಾಣುವ ನೀನಾರು ಕುಮಾರ. ನಿನಗೇಕೆ ಆ ಸುವೇಕದ ವಿಚಾರ? ಸಾಕು ಬಾಯಿ ಮುಚ್ಚು ದಕ್ಷ ಬ್ರಹ್ಮ. ದಿಗ್ದರ್ಶಕ, ಯಾವ ನಿಷ್ಠೂರದ ಮಾತು ನಿನ್ನದು? ನಿಷ್ಠೂರವೇನು ದಕ್ಷ ಬ್ರಹ್ಮ? ತಾಯಿಯೇ ಗೌರಿ, ತಂದೆ ಪರಶಿವ, ಇವರಿಂದ ಯಜ್ಞದಿಂದ ಸಂಶಯವೇನು? ತಾಯಿಯು ಸತ್ತಳು, ತಂದೆಯು ಸಮಾಧಿ ಸ್ಥಿತಿಯಲ್ಲಿರುವನು. ನಾಶವಿಲ್ಲ ಶಿವಶಕ್ತಿಯರಲ್ಲಿ ವಿನಾಶವನ್ನು ಕಲ್ಪಿಸುವ ಅಜ್ಞಾನಿ ದಕ್ಷ ಬ್ರಹ್ಮ ಮರವನ್ನು ತರಿದು ಕೊಂಡೆಯು ಮೈ ಮೇಲೆ ಬೀಳುವುದು ಅಂತ ತಿಳಿಯದೆ ಮರದಡಿಯಲ್ಲಿ ನಿಂತಿ ಅವಿಯಾಗಿ ಹಾಗೆ ಬೇಡ. ಏನು ದಕ್ಷ ಯಜ್ಞಕ್ಕೆ ಬಿಟ್ಟು ಓಡಿ ಹೋದ ಸಂಡ ಈ ದಕ್ಷ ಯಜ್ಞದಲ್ಲಿ ಇನ್ನಂತವರಿಗೆ ಸ್ಥಳವಿಲ್ಲ. ಹೊರಡು ಹೋಗು. ಈ ಮೃತ್ಯುಂಜಯನ ಭಕ್ತರೊಡನೆ ಆ ಮಂಗಳದ ಮಾತುಗಳು ನೋಡಿ ಅವಿವೇಕೆ ಆಗಬೇಡ. ಮನಸ್ಸಿಗೆ ಬಂದಂತ ಮಾತನಾಡಲು ನಿನ್ನ ಸಹಾಯಕನಾದ ನಿನ್ನ ಇಲ್ಲ ನಂದೀಶ್ವರ, ದಕ್ಷ ಪೂಜ್ಯನನ್ನು ಬಹುತಿಸಿದ ನಂದೀಶ್ವರ, ನಿನ್ನನ್ನು ನಿನ್ನ ಅಷ್ಟಗಣಗಳನ್ನು ಈ ಯಜ್ಞಕುಂಡಕ್ಕೆ ಬಲಿಯಾಗಿಸಿದ. ದಿಗ್ದರ್ಶಕ, ಸ್ಥಿರನಾಗು ದಕ್ಷ ಬ್ರಹ್ಮ. ಸ್ತಬ್ಧನಾಗು ವೀರಭದ್ರ. ದಿಗ್ದರ್ಶಕ, ದಯವಿಲ್ಲದ ಧರ್ಮದಲ್ಲಿ ಮುಂದುವರಿಯಬೇಡ. ಭಯವಿಲ್ಲದೆ ಹರಿದಾಡುವ ವೀರರಸದಂತೆ ಈ ದಕ್ಷ ಬ್ರಹ್ಮನ ನಿನ್ನಂತ ಹುನುಮಾನವನಿಗೆ ಎದುರುವನೇ ವೀರೇಶ. ಈ ದಕ್ಷ ಬ್ರಹ್ಮನ ಕೋಪಾಗ್ನಿಗೆ ಎದುರಾಗುವ ಆಗಲಿಲ್ಲ. ಶಿವಶಂಕರ, ಸರ್ವೇಶ್ವರ ಸರ್ವೇಶ್ವರ, ಬೇಗ ಬಾ ಬೇಗ ಬಾ. ವೀರೇಶ, ಕುಮಾರ, ನಿನ್ನ ಆಯುಧಕ್ಕೆ ಸಿಲುಕಿದ ದಕ್ಷ ಬ್ರಹ್ಮನ ಶಿರಸ್ಸೇನಾಯಿತು? ಸರ್ವೇಶ್ವರ, ನನ್ನ 32 ಆಯುಧಕ್ಕೆ ಸಿಲುಕಿದ ದಕ್ಷ ಬ್ರಹ್ಮನ ರುಂಡವು ಈ ಯಜ್ಞಕುಂಡಕ್ಕೆ ಆಹುತಿ ಆಯಿತು ದೇವ, ಆಹುತಿ ಆಯಿತು. ಬ್ರಹ್ಮದೇವ, ಯಜ್ಞದ ಪೂರ್ಣಾವಧಿಗೆಂದು ತಂದು ಕಟ್ಟಿರುವ ಆ ವೇಷದ ಶಿರಸ್ಸನ್ನು ದಕ್ಷ ಬ್ರಹ್ಮನಿಗೆ ಶಿರಸ್ಸಿಗೆ ಪ್ರತಿಯಾಗಿ ಸೇರಿಸು. ಶ್ರೀ ಇದ್ದಲ್ಲಿ ಹೇ ನಿರಂಜನ ಮೂರ್ತಿಯೇ, ನೀನು ನನ್ನ ಜಾಮಾತನೆಂದು ಹರಿಯದೆ ನಾನು ಮಾಡಿದ ಅಪರಾಧಗಳನ್ನು ಕ್ಷಮಿಸಬೇಕೆಂದು ಬೇಡುವೆನು ದೇವ, ಬೇಡುವೆನು. ದಕ್ಷ ಬ್ರಹ್ಮ ಮಾರಣ ಮಹಾಯಜ್ಞದ ಪೂರ್ಣಾವಧಿಗೆಂದು ತಂದು ಕಟ್ಟಿರುವ ವೇಕೆಯ ಶಿರಸ್ಸನ್ನು ಹೊಂದಿರುವೆ. ಇನ್ನು ಮುಂದೆಯಾದರೂ ನನ್ನ ಭಕ್ತರ ತಟ್ಟೆಯಲ್ಲಿ ಮೆರೆದು ವಿಖ್ಯಾತನಾಗು. ಧನ್ಯನಾದೇನು ಪರಮೇಶ್ವರ, ಧನ್ಯನಾದೇವ. ಸರ್ವೇಶ್ವರ, ಪಾದದಲ್ಲಿ ಕಣ್ಣುಂಟೆನ್ನುವ ಅಹಂಕಾರದಿಂದ ಮೆರೆತಿದ್ದ ನನ್ನ ತಪ್ಪನ್ನು ಮನ್ನಿಸಿ ಕಾಪಾಡು ದೇವ, ಮನ್ನಿಸಿ ಕಾಪಾಡು. ಗುರುಗು ಋಷಿಯೇ, ನಂದಿ ನಟೀಶನಾದರೂ ಕಾಲಲ್ಲಿ ಕಣ್ಣುಂಟೆಂದು ಗರ್ವದಿಂದ ಮೆರೆಯುತ್ತಿದ್ದೆ. ಇನ್ನು ಮುಂದೆಯಾದರೂ ನನ್ನ ಭಕ್ತರ ಕಟ್ಟೆಯಲ್ಲಿ ಮೆರೆದು ವಿಖ್ಯಾತನಾಗು. ಧನ್ಯನಾದೆ ದೇವ, ಧನ್ಯನಾದೆ. ಶಿವೋಹಂ. ನಮೋ ಭೂತನಾಥ ದೇವಾ, ನಮೋ ಭಕ್ತನಾಲ, ನಮೋ ವರದೇವ, ನಮೋ ಭೂತನಾಥ
నమో పార్వతీ వల్లభ నీలకంఠ నమో భూతనాథ నమో దేవదేవా నమో భక్తపాల నమో దివ్యతేజ నమో భూతనాథ Jabata Sajivadata Jabata Kasi Vishwanatha Surabama काशी विश्वनाथ ब्रह्मात्म नमो पार्वती वल्लभ नीलकंठ नमो भूतनाथ नमो देवदेवा नमो भक्तपाला नमो दिव्य तेज नमो भूतनाथ जय नारायण की जय शिवमूर्ति की जय माता की जय महादेश्वर स्वामी की जय ಜೇನುಮಲೆ ಗುಂಜುಮಲೆ ಗುರುಗುಂಜುಮಲೆ ಎಂಬತ್ತಾರು ತಪ್ಪಲೆ ನಾಟ್ಯ ಮಾಡುವಂತ ಮಲೆ ಮಾದೇಶ್ವರ ಉಗೆ ಉಗೆ ಉಗೆ